ಮೊದಲನೇದಾಗಿ ಡಿ ಕೆ ಶಿವಕುಮಾರ್ ಸರ್ಗೆ ಅಭಿನಂದನೆಗಳು. ತುಂಬ ಹೃದಯದ ವಿಶಸ್ ನಿಮಗೆ. ಕರ್ನಾಟಕದ ಮುಖ್ಯಮಂತ್ರಿಯಾಗಿ ನಿಮ್ಮ ಬಹಳ ವರ್ಷಗಳ ಕನಸು ನನಸಾಗಿದೆ ಇವತ್ತು. ಈ ಶುಭ ಸಂದರ್ಭದಲ್ಲಿ ನಿಮಗೆ ಶುಭಾಶಯ ತಿಳಿಸ್ತಾ ಇದ್ದೀನಿ. ಅಂಡ್ ಯಥಾ ಪ್ರಕಾರ ನಾವು ನಮ್ಮೆಲ್ಲರ ಅಂದ್ರೆ ಪ್ರಜೆಗಳಾಗಿ, ನಾಡಿನ ಪ್ರಜೆಗಳಾಗಿ ನಿಮ್ಮಿಂದ ಒಳ್ಳೆ ಸೇವೆಯನ್ನ, ರಾಜ್ಯಕ್ಕೆ ಒಳ್ಳೆ ಕೊಡುಗೆಯನ್ನ ಬಯಸ್ತೀವಿ. ಸೊ ನೀವು ಅದನ್ನ ಮಾಡ್ತೀರಾ ಅನ್ನೋ ನಂಬಿಕೆ ನನಗಿದೆ. ಅಂಡ್ ಪರ್ಸನಲಿ ವೈಯಕ್ತಿಕವಾಗಿ ಹೇಳೋದಾದ್ರೆ ನಿಮ್ಮ ಚರಿಷ್ಮಾ, ನಿಮ್ಮ ಆರಾ ನನಗಿಷ್ಟ. ಲೆಟ್ ದಟ್ ರಿಫ್ಲೆಕ್ಟ್ ಆನ್ ದ ಅಡ್ಮಿನಿಸ್ಟ್ರೇಷನ್ ಟು ಅನ್ನೋದನ್ನ ನಾನು ಆಶಿಸ್ತೀನಿ. ಒಳ್ಳೆದಾಗ್ಲಿ. ಆ ತಾಯಿ ಚಾಮುಂಡಿ ನಿಮ್ಮ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಜನಸೇವೆ ಮಾಡೋ ಹೆಚ್ಚಿನ ಶಕ್ತಿ ಕೊಡ್ಲಿ. ಚಿತ್ರರಂಗಕ್ಕೆ ಅವರ ಅಂದ್ರೆ ಬಹಳ ವರ್ಷಗಳಿಂದ ಡಿ ಕೆ ಸರ್ಗೆ ಚಿತ್ರರಂಗಕ್ಕೆ ಅವಿನಾಭಾವ ಸಂಬಂಧ ಇದೆ. ಅವರು ಟೈಮ್ ಅಂಡ್ ಅಗೇನ್ ಅದನ್ನ ಅವರು ಪ್ರೂವ್ ಮಾಡ್ತಾ ಬಂದಿದ್ದಾರೆ. ಅವರ ಕಾಂಟ್ರಿಬ್ಯೂಷನ್ ಒಂದಷ್ಟಿದೆ. ಅಂಡ್ ಈ ಸಲ ಅವರು ಮುಖ್ಯಮಂತ್ರಿಗಳಾದಾಗ ನಾವು ಇನ್ನೂ ಹೆಚ್ಚಿನ ನಿರೀಕ್ಷೆ, ಅಂದ್ರೆ ಒಂದು ನಂಟಿದೆಯಲ್ಲ, ಬಾಂಧವ್ಯ ಇದೆಯಲ್ಲ ಚಿತ್ರರಂಗದ ಜೊತೆಗೆ. ಸೊ ಅವರಿಂದ ಇನ್ನೊಂದಷ್ಟು ಹೆಚ್ಚಿನ ಸೇವೆಯನ್ನು ನಿರೀಕ್ಷಿಸ್ತೀವಿ. ಆ ಹೆಚ್ಚು ಅನುಕೂಲಗಳನ್ನ ಚಿತ್ರರಂಗದವ್ರಿಗೆ, ನಮ್ಮ ಉದ್ಯಮದವ್ರಿಗೆ ಮಾಡ್ಕೊಡ್ಬೇಕು ಅಂತ ಆಶಿಸ್ತೀವಿ. ಮೊದಲನೇದಾಗಿ ಡಿ ಕೆ ಶಿವಕುಮಾರ್ ಸರ್ಗೆ ಅಭಿನಂದನೆಗಳು. ತುಂಬ ಹೃದಯದ ವಿಶಸ್ ನಿಮಗೆ. ಕರ್ನಾಟಕದ ಮುಖ್ಯಮಂತ್ರಿಯಾಗಿ ನಿಮ್ಮ ಬಹಳ ವರ್ಷಗಳ ಕನಸು ನನಸಾಗಿದೆ ಇವತ್ತು. ಈ ಶುಭ ಸಂದರ್ಭದಲ್ಲಿ ನಿಮಗೆ ಶುಭಾಶಯ ತಿಳಿಸ್ತಾ ಇದ್ದೀನಿ. ಅಂಡ್ ಯಥಾ ಪ್ರಕಾರ ನಾವು ನಮ್ಮೆಲ್ಲರ ಅಂದ್ರೆ ಪ್ರಜೆಗಳಾಗಿ, ನಾಡಿನ ಪ್ರಜೆಗಳಾಗಿ ನಿಮ್ಮಿಂದ ಒಳ್ಳೆ ಸೇವೆಯನ್ನ, ರಾಜ್ಯಕ್ಕೆ ಒಳ್ಳೆ ಕೊಡುಗೆಯನ್ನ ಬಯಸ್ತೀವಿ. ಸೊ ನೀವು ಅದನ್ನ ಮಾಡ್ತೀರಾ ಅನ್ನೋ ನಂಬಿಕೆ ನನಗಿದೆ. ಅಂಡ್ ಪರ್ಸನಲಿ ವೈಯಕ್ತಿಕವಾಗಿ ಹೇಳೋದಾದ್ರೆ ನಿಮ್ಮ ಚರಿಷ್ಮಾ, ನಿಮ್ಮ ಆರಾ ನನಗಿಷ್ಟ. ಲೆಟ್ ದಟ್ ರಿಫ್ಲೆಕ್ಟ್ ಆನ್ ದ ಅಡ್ಮಿನಿಸ್ಟ್ರೇಷನ್ ಟು ಅನ್ನೋದನ್ನ ನಾನು ಆಶಿಸ್ತೀನಿ. ಒಳ್ಳೆದಾಗ್ಲಿ. ಆ ತಾಯಿ ಚಾಮುಂಡಿ ನಿಮ್ಮ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಜನಸೇವೆ ಮಾಡೋ ಹೆಚ್ಚಿನ ಶಕ್ತಿ ಕೊಡ್ಲಿ. ಚಿತ್ರರಂಗಕ್ಕೆ ಅವರ ಅಂದ್ರೆ ಬಹಳ ವರ್ಷಗಳಿಂದ ಡಿ ಕೆ ಸರ್ಗೆ ಚಿತ್ರರಂಗಕ್ಕೆ ಅವಿನಾಭಾವ ಸಂಬಂಧ ಇದೆ. ಅವರು ಟೈಮ್ ಅಂಡ್ ಅಗೇನ್ ಅದನ್ನ ಅವರು ಪ್ರೂವ್ ಮಾಡ್ತಾ ಬಂದಿದ್ದಾರೆ. ಅವರ ಕಾಂಟ್ರಿಬ್ಯೂಷನ್ ಒಂದಷ್ಟಿದೆ. ಅಂಡ್ ಈ ಸಲ ಅವರು ಮುಖ್ಯಮಂತ್ರಿಗಳಾದಾಗ ನಾವು ಇನ್ನೂ ಹೆಚ್ಚಿನ ನಿರೀಕ್ಷೆ, ಅಂದ್ರೆ ಒಂದು ನಂಟಿದೆಯಲ್ಲ, ಬಾಂಧವ್ಯ ಇದೆಯಲ್ಲ ಚಿತ್ರರಂಗದ ಜೊತೆಗೆ. ಸೊ ಅವರಿಂದ ಇನ್ನೊಂದಷ್ಟು ಹೆಚ್ಚಿನ ಸೇವೆಯನ್ನು ನಿರೀಕ್ಷಿಸ್ತೀವಿ. ಆ ಹೆಚ್ಚು ಅನುಕೂಲಗಳನ್ನ ಚಿತ್ರರಂಗದವ್ರಿಗೆ, ನಮ್ಮ ಉದ್ಯಮದವ್ರಿಗೆ ಮಾಡ್ಕೊಡ್ಬೇಕು ಅಂತ ಆಶಿಸ್ತೀವಿ.